हाय फ्रेंड्स मरली स्वागत नानु ब्रजेश सो वेलकम बैक टू माय चैनल सो इवत्तिन ओंदु वीडियोदल्लि मैसूर अरमने मैसूर अंद तक्षण निमगे नेनपु बरोदे मैसूर प्यालेस फस्टु ओके आ अरमने ओळांगणन नावु ओंदु सारि नोडकोंडु बंदोण सो नानु ई ओंदु चित्रीकरणन नावु फ्यामिली ट्रिप होदाग ई ओंदु वीडियोन नानु माडिदिनि मुंचे अलौ माड्ता इरलिल्ल वीडियो आगलि फोटो आगलि अलौ माड्ता इरलिल्ल बट इवाग अलौ माड्ता इद्दारे सो आ ओंदु चान्स अल्ले नानु माडिदिनि वीडियो माड्कोंडिदिनि ರಾಜರು ಯೂಸ್ ಮಾಡಿದಂಥದ್ದು ಕುರ್ಚಿ ಮಿರರ್ ಆಗಿರ್ಬೋದು ಮತ್ತು ಅವರ ದೇವ್ರ ಮನೆ ಬೆಳ್ಳಿ ಬಾಗಿಲು ನೋಡ್ತಾ ಇದ್ದಾರೆ ಅಲ್ಲಿ ಮೇಲ್ಗಡೆ ದಂತದಂಥ ಮಿರರು ಅದ್ರ ಪಕ್ಕದಲ್ಲಿರೋ ಕುರ್ಚಿಗಳು ಮಕ್ಕಳು ಯೂಸ್ ಮಾಡೋ ಕುರ್ಚಿ ಎಲ್ಲ ಬೆಳ್ಳಿದು ಮತ್ತು ಅವ್ರ ದರ್ಬಾರ್ ನಡೆಸಿದ ಜಾಗ ಮತ್ತು ಕುಸ್ತಿ ಪಂದ್ಯ ನಡೀತಿದ್ದ ಜಾಗ ಮತ್ತು ಒಂದು ಏನು ಏನಂತಾರೆ ಒಂದು ಅವರು ಕೂರ್ತಿದಂತಹ ಒಂದು ದಸರಾ ಅಂಬಾರಿ ವಜ್ರದ ಚಿನ್ನದ ಅಂಬಾರಿ ಸೊ ಎಲ್ಲ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಸೊ ಗೊತ್ತಿಲ್ಲದವ್ರಿಗೆ ಶೇರ್ ಮಾಡಿ ನೀವು ಒಂದ್ಸರಿ ಮೈಸೂರು ಪ್ಯಾಲೇಸ್ನ ವಿಸಿಟ್ ಕೊಡಿ ಇವಾಗ ನಾವು ಆರಾಮಾಗಿ ಫೋಟೋಗ್ರಫಿ ವೀಡಿಯೋಗ್ರಫಿ ಮಾಡ್ಬೋದು ನೀವು ಹೋಗಿ ಮಾಡ್ಕೊಂಬನ್ನಿ ಶೇರ್ ಮಾಡಿ ಓಕೆ ಸೊ ನಿಮ್ಗೇನೇ ಡೌಟ್ ಇದ್ದರೆ ಮತ್ತೆ ನೀವೆಲ್ಲರ ಇಂಥ ವೀಡಿಯೋ ಮಾಡಬೇಕು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಸೊ ಅದು ಮಾಡ್ಕೊಂಬರೋಣ ನೋಡ್ತಾ ಇದ್ದಾರೆ ಮೇ ಸೊ ಬನ್ನಿ ನೋಡ್ಕೊಂಬರೋಣ ಒಂದು ಕಡೆಯಿಂದ ನೋಡ್ತಾ ಇದ್ದೀರಾ ವೀಡಿಯೋದಲ್ಲಿ ಅಲ್ಲಿನ ಏನಂತಾರೆ ಫೋಟೋಗ್ರಫಿ ಆವಾಗ ಫೋಟೋ ಎಲ್ಲ ಟೆಕ್ನಾಲಜಿ ಇರಲಿಲ್ಲ ಸೊ ಇದೆಲ್ಲ ಹ್ಯಾಂಡ್ ರೈಟಿಂಗಲ್ಲೇ ಬರೆದಿರುವಂಥ ಫೋಟೋ ಪ್ಯೂರ್ ಒರಿಜಿನಲ್ಲು ಈ ಒಂದು ಚಿತ್ರಣ ಬಂದು ಫಂಕ್ಷನ್ ಹಾಲ್ ಅಂತ ಕರೀತಾರೆ ಸೊ ಇಲ್ಲಿನ ವಸ್ತುಗಳು ಬಂದು ಮೇಕಪ್ ಸಾಮಾನು ಅಂತ ಕರೀತಾರೆ ಈಗಿನ ಟೈಮಲ್ಲಿ ಮತ್ತು ಅವ್ರು ಯೂಸ್ ಮಾಡ್ತಿದ್ದ ಒಂದು ಬಾಕ್ಸ್ಗಳೆಲ್ಲ ಇದೆ ಬನ್ನಿ ಒಂದು ಕಡೆ ನೋಡ್ಕೊಂಬರೋಣ ಸೊ ಒಂದು ಸ್ವಲ್ಪ ದೊಡ್ಡ ವೀಡಿಯೋನೇ 12 ನಿಮಿಷದ ವೀಡಿಯೋ ನೋಡ್ಕೊಂಬಂದ್ಬಿಡೋ ಬನ್ನಿ ಯಾಕೆಂದರೆ ಒಳಗಿನ ಯಾರು ವೀಡಿಯೋ ಮಾಡೋಕೆ ಬಿಟ್ಟಿಲ್ಲ ಮೋಸ್ಟ್ಲಿ ಯಾರು ಬಿಟ್ಟಿರ್ಬೋದು ನನಗೆ ಗೊತ್ತಿಲ್ಲ ಸೊ ನಾನು ಒಂದು ಮಾಡಿರೋ ವೀಡಿಯೋನ ನಿಮಗಾಗಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಎಂಜಾಯ್ ಮಾಡಿ ಓಕೆ ನೋಡಿ ಈ ಒಂದು ಹಾಲ್ ಬಂದು ಮಹಾರಾಜರು ದರ್ಬಾರ್ ನಡೆಸ್ತಿದ್ದ ಒಂದು ಹಾಲ್ ಅಂತ ಕರೀತಾರೆ ಇದನ್ನು ದರ್ಬಾರು ಏನೋ ಸಭೆ ಕರೆದಾಗ ಎಲ್ಲ ಬಂದು ಕೂತಂಥ ಹಾಲ್ ಇದು ಓಕೆ ಈ ಒಂದು ಜಾಗ ಬಂದು ಕುಸ್ತಿ ನಡೆಯುವಂಥ ಜಾಗ ಸೊ ಮಹಾರಾಜರು ಸಭೆಯೆಲ್ಲ ಕರೆದು ಸೊ ಕುಸ್ತಿ ಪಟ್ಟುಗಳನ್ನ ಕರೆದು ಸೊ ಪಂದ್ಯ ಪಂದ್ಯವಾಗಿ ಅವರು ಕುಸ್ತಿ ಆಡೋದಕ್ಕೆ ಮಾಡ್ತಿದ್ದಂಥ ಜಾಗ ಈಗ ಸೊ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಜಾಗ ಸೊ ನೋಡಿ ಈ ರೂಮ್ನಲ್ಲಿ ಫುಲ್ಲು ಮಿರರ್ ಇದೆ ಸೊ ಎಲ್ಲ ಬೆಳ್ಳಿ ಕೋಟೆಡ್ ಮಿರರು ಮತ್ತು ದಂತದಿಂದ ಮಾಡಿರೋಂಥ ಮಿರರು ಸ್ವಲ್ಪ ಇಲ್ಲಿ ಜನಸಂತತಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬ್ಲರ್ ಆಗಿದೆ ಸ್ವಲ್ಪ ಫೋಕಸ್ ಆಗುತ್ತೆ ನೋಡಿ ಇಲ್ಲಿ ಮಕ್ಕಳು ಯೂಸ್ ಮಾಡಿದಂಥ ಒಂದು ಬೆಳ್ಳಿ ಚೇರ್ಗಳು ಆಗಿನ ಕಾಲದ ಪ್ಯೂರ್ ಬೆಳ್ಳಿ ಚೇರು ರಾಜ ಯೂಸ್ ಮಾಡ್ತಿತ್ತು ಮಕ್ಕಳು ಮೊಮ್ಮಕ್ಕಳು ಯೂಸ್ ಮಾಡಿದಂಥ ಒಂದು ಚೇರು ನೋಡ್ತಾ ಇದ್ರೆ ಕ್ಲೀನಾಗಿ ಕಾಣುತ್ತೆ ನೋಡಿ ಇದು ಬೆಳ್ಳಿ ಕೋಟೆಡ್ ಮಿರರು ಅವ್ರು ಯೂಸ್ ಮಾಡಿದ ಚೇರು ಇಲ್ಲೇ ಬೆಳ್ಳಿ ಕುರ್ಚಿಗಳು ಅಲ್ಲೇ ಬರ್ತಿದೆ ನೋಡಿ ಮತ್ತು ಇಲ್ಲಿ ದಂತದಿಂದ ಮಾಡಿದಂತಹ ಒಂದು ಮಿರರು ಮುಂಚೆ ಸಕಲ ಇದೆ ನೋಡಿ ಎಷ್ಟು ಸಕಲ ಮಾಡಿದ್ದಾರೆ
ನೋಡಿ, ಈ ಒಂದು ಜಾಗದಲ್ಲಿ ಅದು ನೋಡೋದಕ್ಕೆ ರಿಯಲ್ ಆನೆ ತರ ಆನೆ ಥರನೇ ಇದೆ, ಬಟ್ ಅದು ಗೊತ್ತಿಲ್ಲ ರಿಯಲ್ ಆನೆ ನನಗೆ ಅಂತ. ಸೊ ಒಂದು ಒಂದು ಗೋಡೆ ಮೇಲೆ ಹಾಕಿದ್ದಾರೆ, ಮತ್ತು ಅವರು ಯೂಸ್ ಮಾಡ್ತಿದ್ದ ಪಿರಂಗಿ ಯುದ್ಧ ಟೈಮಲ್ಲಿ ಬಾಂಬ್ನ ಸಿಡಿಸೋದಕ್ಕೆ ಅಂತ ಪಿರಂಗಿ ಯೂಸ್ ಮಾಡ್ತಿದ್ದು, ಮತ್ತು ಈ ದಸರಾ ಟೈಮಲ್ಲಿ ಬೊಂಬೆಗಳನ್ನ ಯೂಸ್ ಮಾಡ್ತಿದ್ರು ನೋಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ಗ್ಲಾಸ್ ಐಟಮಲ್ಲಿ ಗ್ಲಾಸಲ್ಲಿ ಸೆಕ್ಯೂರ್ ಮಾಡಿದ್ದಾರೆ, ಮತ್ತು ಅಲ್ಲಿ ದಂತಗಳಿದೆ ಎರಡು, ಓಕೆ, ಬೆಳ್ಳಿ ಅನ್ನೋ ಒಂದು ತೇರ್ತಾನೆ ಅಂತಲೇ ಹೇಳ್ಬೋದು. ಮತ್ತು ಇದೇ ಜಾಗದಲ್ಲೇ ನೋಡಿ, ಈ ಜಾಗದಲ್ಲಿ ಒಂದು ಪಿರಂಗಿಗಳಿದೆ ಬಾಂಬ್ ಸಿಡಿಸೋದಕ್ಕೆ. ಸೊ ಹೀಗೆ ನೋಡ್ತಾ ಹೋದರೆ ನಿಮಗೆ ನೆಕ್ಸ್ಟು ಸಿಗದೆ ಚಿನ್ನದ ಅಂಬಾರಿ, ಪ್ಯೂರ್ ಗೋಲ್ಡ್ ಅಂಬಾರಿ. ಇದು ಟೋಟಲು 750 kg ಇರೋದು ಈ ಅಂಬಾರಿ ಬಂದು. ಮುಂಚೆ 1970 ಯಾವಾಗ ಮಹಾರಾಜರು ಆಳ್ತಾ ಇದ್ರಲ್ಲ ನಮ್ಮ ದೇಶನ, ಅಂಥ ಟೈಮಲ್ಲಿ ಮಹಾರಾಜರು ಕೂರ್ತಾ ಇದ್ರು ಅಂಬಾರಿ ಮೇಲೆ. ಸೊ ಆದಮೇಲೆ 1970 ಆದಮೇಲೆ ಆ ಮಹಾರಾಜರು ಕೂರೋದು ಬಿಟ್ಟು ನೆಕ್ಸ್ಟು ದೇವ್ರು ಕೂರಿಸ್ತಾ ಇದ್ದಾರೆ. ಇದೇ ಪ್ಯೂರ್ ಅಂಬಾರಿ, ಚಿನ್ನದ ಅಂಬಾರಿ, 750 kg ಇದೆ ಇದು ತೂಕ. ಸೊ ಅದ್ರ ಬಗ್ಗೆ ಇಲ್ಲೇ ಹಾಕಿದರೆ ಬೋರ್ಡ್ ತೋರಿಸ್ತೀನಿ ನೋಡಿ. ಎಲ್ಲ ಶೋಕೇಶ್ ಮಾಡಿದ್ದಾರೆ ಒಂಚೂರು ಆಗ್ತಂಗೆ. ಇವಾಗಲೂ ಕೂಡ ಇದೇ ಅಂಬಾರಿನೇ ನಾವು ದೇವ್ರು ಕೂರಿಸ್ಕೊಂಡು ಬರೋದು ದಸರಾ ಟೈಮಲ್ಲಿ, ಇದೇ ಅಂಬಾರಿನೇ ಯೂಸ್ ಮಾಡೋದು. ಆಗಿನ ಕಾಲದ ಪ್ಯೂರ್ ಅಂಬಾರಿ. ಸೊ 1970 ಇದ್ರ ಮೇಲೆ ಮಹಾರಾಜರು ಕೂರ್ತಿದ್ರು, ಅದಾದಮೇಲೆ 750 kg ತೂಕ ಇರಲಿಲ್ಲ. 1970 ಮಹಾರಾಜರು ಕೂರ್ತಿದ್ರು, ಅವರ ಆಡಳಿತ ಯಾವಾಗ ಹೋಯಿತೋ ಆವಾಗಿಂದ ದೇವ್ರನ್ನ ಕೂರಿಸ್ತಾ ಇದ್ದಾರೆ. ಸೊ ದಸರಾ ಟೈಮಲ್ಲಿ, ಓಕೆ, ಮುಂದೆ ನೋಡ್ಕೊಂಡು ಹೋಗೋಣ. ಸೊ ನೋಡಿ, ಈ ಒಂದು ಜಾಗ, ಈ ಒಂದು ಜಾಗದಲ್ಲಿ ಮದುವೆ ಸಮಾರಂಭ, ಆ ಮನೆಯಲ್ಲಿ ಏನೇನು ಮದುವೆ ನಡೆಯುತ್ತೋ, ನಾಮಕರಣ ಆಗಲಿ, ಯಾವುದೇ ಒಂದು ಫಂಕ್ಷನಲ್ಲಿ ಈ ಒಂದು ಕಾಲದಲ್ಲಿ ಅವರು ಮಾಡ್ತಾಯಿದ್ರು. ನೋಡ್ತಾ ಇದ್ದಾರೆ ಇಲ್ಲಿ ಪೇಂಟ್ ಎಲ್ಲ, ಇದು ಮಯೂರ ವರ್ಮ ಮೂವಿನಲ್ಲೂ ಕೂಡ ತೋರಿಸಿದ್ದಾರೆ, ಆಗಿನ ಪೇಂಟ್ ಹೊಡೆದಿರೋದು ಎಂತ ಚೆಂದ ಕಾಣಿಸ್ತದೆ ನೋಡಿ, ಇದು ಸಖತ್ತಾಗಿದೆ. ಸೊ ಇದ್ರ ಆಪೋಸಿಟ್ಟೇ ಒಂದು ಬೆಳ್ಳಿ ಡೋರ್ ಇದೆ ತೋರಿಸಿದ್ರು, ಖಾಸಗಿ ದರ್ಬಾರು ಸಭಾಂಗಣ. ಓಕೆ ನೋಡಿ, ಇದು ಬೆಳ್ಳಿ ಡೋರು, ಪ್ಯೂರ್ ಬೆಳ್ಳಿ ಡೋರ್. ಓಕೆ,
ಅವರು ಇಲ್ಲಿ ಇಳಿತಾ ಇಳಿತಿದಾಗೇನೆ ಅಲ್ಲಿ ಎರಡು ಬೆಳ್ಳಿ ಬಾಗಿಲು ಬರುತ್ತೆ. ಅದು ಆ್ಯಕ್ಚುಲಿ ಅರಮನೆ ದೇವಸ್ಥಾನ, ಅದನ್ನು ಯಾರೂ ತೋರಿಸಲ್ಲ. ಇಲ್ಲೇ ಚಾಮುಂಡೇಶ್ವರಿ ತಾಯಿನ ಪೂಜೆ ಮಾಡ್ತಿದ್ದಂತೆ ನೋಡಿ. ಇದೊಂದು ಬೆಳ್ಳಿ ಬಾಗಿಲು, ಇದು ಪ್ಯೂರ್ ಬೆಳ್ಳಿ ಬಾಗಿಲು, ಇಲ್ಲಿ ಹೋಗೋದಕ್ಕೆ ಬಿಡೋದಿಲ್ಲ. ಮತ್ತು ಅಲ್ಲೊಂದಿದೆ. ಸೊ ಅದೆರಡು ಕೂಡ ಈ ಅರಮನೆ ದೇವಸ್ಥಾನ, ದೇವ್ರ ಮನೆ ಅಂತ ಕರಿತೇವಲ್ಲ ನಮ್ಮ ಮನೆಗಳಲ್ಲಿ ಆ ಥರ, ಬಟ್ ಅದು ತೋರಿಸಲ್ಲ. ಅದು ಕೂಡ ಬೆಳ್ಳಿ ಬಾಗಿಲು. ಸೊ ವಿಡಿಯೋ ನೆಕ್ಸ್ಟ್ ವಿಡಿಯೋ.